ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ನಿತ್ಯ ಸಿಂಪಲ್ ವರ್ಡ್. ನಾನು ಇವತ್ತು ನಿಮಗೆ ನೆಗಡಿ ಮತ್ತು ಕೆಮ್ಮಿಗೆ ಈ ಎಲೆಗಳನ್ನ ಹೇಗೆ ಬಳಸೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದು ತುಳಸಿನಲ್ಲಿ ತುಂಬ ಔಷಧಿ ಗುಣಗಳಿದೆ. ಮತ್ತು ನಾಗದೆಲೆ ಸೊಪ್ಪು, ಇದನ್ನು ಮೊಳ್ಳೆಕಾಡಿನ ಗಿಡ ಅಂತಾರೆ ಮತ್ತು ಸನ್ನಿ ಸೊಪ್ಪು ಅಂತಲೂ ಕರೀತಾರೆ. ಮತ್ತು ವಿಳೆದೆಲೆ ಇದನ್ನು ಆ್ಯಸಿಡಿಟಿ ಮತ್ತು ಡೈಜೆಷನ್ಗೆ ಮತ್ತು ಡ್ರೈ ಕಾಫ್ಗೆ ಮತ್ತು ಹೀಟ್ ರಿಡ್ಯೂಸ್ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಮತ್ತು ಇದು ದೊಡ್ಡ ಪತ್ರೆ, ಇದನ್ನು ಮೈಯಲ್ಲಿ ಸಣ್ಣ ಸಣ್ಣ ಗುಳ್ಳೆ ಥರ ಅಲರ್ಜಿ ಆಗಿದ್ದರೆ ಮತ್ತು ಡ್ರೈ ಕಾಫ್ಗೆ ಉಪಯೋಗಿಸ್ತಾರೆ. ಹೆಲ್ತಿಗೆ ತುಂಬ ಒಳ್ಳೆಯದು. ಈಗ ನಾವು ಇದನ್ನು ನೆಗಡಿ ಮತ್ತು ಕೆಮ್ಮಿಗೆ ಹೇಗೆ ಉಪಯೋಗಿಸೋದು ಅಂತ ತೋರಿಸ್ತೀನಿ ಬನ್ನಿ. ಇದನ್ನು ನಾನೀಗ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ, ಕಡ್ಡಿನೆಲ್ಲ ತೆಗೆದು ಬರೀ ಎಲೆ ಮಾತ್ರ ಬಿಡಿಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದಿಟ್ಕೋಬೇಕು. ಈಗ ತೆವೆ ಕಾಯಕ್ಕಿಟ್ಟಿದ್ದೀನಿ ನಾನು. ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಳ್ಳೋಣ. ಈಗ ತವೆ ಸ್ವಲ್ಪ ಬೆಚ್ಚಗಾಗಿದೆ. ನಾವೀಗ ತೊಳೆದಿಟ್ಕೊಂಡಿರೋ ಅಂಥ ಸೊಪ್ಪನ್ನ ಅದ್ರ ಮೇಲೆ ಹಾಕ್ಕೊಳ್ಳೋಣ. ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಇವಾಗ ನಾಗದೆಲೆ ಸೊಪ್ಪನ್ನ ಸ್ವಲ್ಪ ಕಮ್ಮಿ ತೊಗೊಳ್ಬೇಕು. 1-2 ಕಡ್ಡಿ ಅಷ್ಟಾದರೆ ಸಾಕು. ಯಾಕೆ ಅಂತಂದರೆ ಹೆಚ್ಚಾದರೆ ಅಮೃತನೂ ವಿಷ ಅಂತ ಹೇಳ್ತಾರಲ್ಲ, ಹಾಗೆ ಇದನ್ನು ದೊಡ್ಡವರಿಂದ ಚಿಕ್ಕವ್ರ ತನಕ ಯಾರು ಬೇಕಾದ್ರೂ ಉಪಯೋಗಿಸ್ಬೋದು. ಆದರೆ ಪ್ರೆಗ್ನೆಂಟ್ ಇರೋರು ಮಾತ್ರ ಉಪಯೋಗಿಸ್ಬಾರ್ದು ಇದನ್ನು. ಮತ್ತು ಬಾಣಂತಿಯರಿಗೆ ಶೀತ ಸೇರಬಾರ್ದು ಅಂತ ಅಂದ್ಬಿಟ್ಟು ಇದಕ್ಕೆ ಕಿವಿಗೆ ಹತ್ತಿ ಜೊತೆಗೆ ಈ ಸೊಪ್ಪನ್ನ 1-2 ಎಲೆನ ಹತ್ತಿ ಒಳಗಡೆ ಇಟ್ಟು ಕಿವಿ ಒಳಗೆ ಇಟ್ಕೊತಾರೆ, ಸನ್ನಿ ಆಗಬಾರ್ದು ಅಂತ ಅಂದ್ಬಿಟ್ಟು. ಈಗ ಸ್ವಲ್ಪ ಮೆತ್ತಗಾಗ್ತಾ ಇದೆ ಸೊಪ್ಪು. ಈಗ ಸಾಕು, ಕೆಂಪಾಗಿದೆ. ಇದನ್ನು ನಾವೀಗ ಇಳಿಸ್ಕೊಳ್ಳೋಣ. ಬಿಸಿ ಇರಬೇಕಾದ್ರೇ ಅದ್ರ ರಸನ ನಾವು ತಗೋಬೇಕು. ಇವಾಗ ನಾನು ಅದು ರಸನ ತಗೊತಾ ಇದ್ದೀನಿ. ಇದು ಒಬ್ಬರಿಗೆ 4 ತೊಟ್ಟು ಬಂದರೂ ಸಾಕು. ನೆಗಡಿ ಕೆಮ್ಮು ಆಗಿದ್ದರೆ ಒಂದಿನ ಬಿಟ್ಟು ಒಂದಿನ 2-3 ದಿನ ಕೊಟ್ಟರೆ ಸಾಕು, ನೆಗಡಿ ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ.
ನಾವು ನಮ್ಮನೆ ಮಕ್ಕಳಿಗೆ ಅವರು 1 ವರ್ಷ ಮಗು ಇದ್ದಾಗಲಿಂದನೂ ನಾವು ಇದನ್ನೇ ಕೊಡ್ತಾ ಇರೋದು. ಸ್ವಲ್ಪ ಕಹಿ ಹೋಗೋಗಿರುತ್ತೆ. ನಾನು ಇದನ್ನು ಹಾಲಲ್ಲಿ ಕೊಡ್ತೀನಿ. ಮಕ್ಕಳು ಕುಡಿಲಿಲ್ಲ ಅಂತಂದರೆ ಸ್ವಲ್ಪ ಜೇನುತುಪ್ಪ ಬೆರೆಸಿ ಜೇನುತುಪ್ಪದ ಜೊತೆನೇ ಕೊಡ್ಬೋದು, ಹಾಲು ಅಥವಾ ಜೇನುತುಪ್ಪ. ಚೆನ್ನಾಗಿ ಹಿಂಡಿ ರಸನೆಲ್ಲ ತಗೊಂಡಿದ್ದೀನಿ. ಈಗ ಇಷ್ಟು ರಸ ಬಂದಿದೆ. 2 ಮಕ್ಕಳಿಗೆ ಸಾಕಾಗುತ್ತೆ ಇದು. ಒಂದು ಚಿಕ್ಕ ಲೋಟದಲ್ಲಿ 1/4 ಲೋಟ ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗಿರೋ ಹಾಲಿಗೆ ಹಾಕ್ಕೋಬೇಕು. ತೀರಾ ತಣ್ಣಗಿದ್ರೆ ಮಕ್ಕಳು ಕುಡಿಯಲ್ಲ. ನಮ್ಮ ಮಕ್ಕಳು ಚೆನ್ನಾಗಿ ರೂಢಿಯಾಗಿದ್ದಾರೆ, ಕೊಟ್ಟ ತಕ್ಷಣ ಕುಡ್ಕೊಳ್ತಾರೆ. ಕೆಲವು ಮಕ್ಕಳು ಕುಡಿಯಲ್ಲ, ಅವರಿಗೆ ಸ್ವಲ್ಪ ಜೇನುತುಪ್ಪದ ಜೊತೆ ಬೆರೆಸ್ಕೊಡಿ.